ನಮಸ್ಕಾರ. ನಾವು ಈಗ 20 ಲೀಟರ್ ದ್ರವ ಸಾವಯವ ಗೊಬ್ಬರ ಮಿಶ್ರಣವನ್ನು ನೀರಿನ ಜೊತೆ ಹೇಗೆ ಮಿಶ್ರಣ ಮಾಡುವುದೆಂದು ನೋಡೋಣ. ಈಗಾಗಲೇ ತಯಾರಿಸಿದ 750 ಮಿಲಿ ದ್ರವ ಸಾವಯವ ಗೊಬ್ಬರದಿಂದ ಮೊದಲು 25 ಲೀಟರ್ ಬಕೆಟ್ನಲ್ಲಿ 20 ಲೀಟರ್ ನೀರನ್ನು ತೆಗೆದುಕೊಳ್ಳಿ. ನಂತರ ಗೊಬ್ಬರದ ಬಾಟಲನ್ನು ಒಮ್ಮೆ ಅಲ್ಲಾಡಿಸಿ 20 ಮಿಲಿಯನ್ನು ಅಳತೆಯ ಕಪ್ನಲ್ಲಿ ತೆಗೆದುಕೊಳ್ಳಿ. ನೋಡುವುದಕ್ಕೆ ಕಡಿಮೆ ಪ್ರಮಾಣದಲ್ಲೂ ಕಂಡರೂ ಪರವಾಗಿಲ್ಲ, ಆದರೆ 20 ಮಿಲಿ ಸಾಕಾಗುತ್ತದೆ. ನಂತರ ಬಾಟಲಿಯ ಮುಚ್ಚಳವನ್ನು ಬಿಗಿಯಾಗಿ ಮುಚ್ಚಿರಿ. ನಂತರ 20 ಲೀಟರ್ ನೀರಿಗೆ ಹಾಕಿ ಸುರಿಯಿರಿ. ಇದನ್ನು 3 ಬಾರಿ ಮಾತ್ರ ಬೆರೆಸಬೇಕು, 3ಕ್ಕಿಂತ ಹೆಚ್ಚು ಬಾರಿ ಬೇಡ. 20 ಲೀಟರ್ ಮಿಶ್ರಣವನ್ನು ಸ್ಪ್ರೇಯರ್ಗೆ ಹಾಕಿಕೊಂಡು ಸ್ಪ್ರೇ ಮಾಡಬಹುದು. ನಂತರ ಬಕೆಟನ್ನು ಉಲ್ಟಾ ಮಾಡಿ 2 ನಿಮಿಷ ತೇವಾಂಶ ಹೋಗುವವರೆಗೂ ಬಿಡಿ. ಮತ್ತೆ ಬಕೆಟನ್ನು ಸರಿಯಾಗಿ ಇಟ್ಟು 20 ಲೀಟರ್ ನೀರನ್ನು ಹಾಕಿ 20 ಮಿಲಿ ದ್ರವ ಸಾವಯವ ಗೊಬ್ಬರವನ್ನು ಹಾಕಿ 2 ಬಾರಿ ಬೆರೆಸಿ ಉಪಯೋಗಿಸಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.